ನೋಡಿ ಫ್ರೆಂಡ್ಸ್, ಹೇಗಿದೆ ಪೇರು ಬ್ರೀಡಿಂಗ್ ಸೆಟ್ಟು. ಸ್ಪ್ಯಾಂಗಲ್ ಆ್ಯಂಡ್ ಗ್ರೀನ್ ಸ್ಪ್ಯಾಂಗಲ್, ಸಾರಿ ಪೆನ್ಸಿಲ್ ಮಾರ್ಕಿಂಗ್ ಫೀಮೇಲು, ಗ್ರೀನ್ ಸ್ಪ್ಯಾಂಗಲ್ಲು ಮೇಲು. ನೋಡಿ ಚಿಕ್ಸ್ ಇಲ್ಲಿದೆ, ಮೂಲೆಯಲ್ಲಿ ಕೂತಿದೆ, ಗೊತ್ತಾಗಲ್ಲ ಯಾರಿಗೂ. ನೋಡಿ ಈ ಕಡೆಯಿಂದ ತೋರಿಸ್ತೀನಿ ನೋಡಿರಿ ಹೆಂಗಿದೆ. ಅದು ಪಾಟೆಲ್ಲ ಗಲೀಜಾಗಿತ್ತು, ರೆಸ್ಟ್ ಕೊಡಬೇಕಿತ್ತಲ್ಲ, ಮತ್ತೆ ಪಾಟ್ ಇಟ್ಟರೆ ಮತ್ತೇನು ಮಾಡುತ್ತೆ, ಮತ್ತೆ ಬ್ರೀಡ್ ಮಾಡ್ತವೆ. ಇದು ನೋಡಿ ಪ್ಯೂರ್ ಮಿಲ್ಕಿ ವೈಟು ಆಲ್ಬಿನೋ ಪೇರ್ ಎರಡು. ಇದೊಂದು ಪೆನ್ಸಿಲ್ ಮಾರ್ಕಿಂಗ್ಗೆ ಬಂದಿದೆ, ಇದೊಂದು ನಾರ್ಮಲ್ ಬ್ಲೂ ಥರ ಬಂದಿರ್ಬೋದು. ಇದೇ ಮೇಲು. ಏನು ಪೇರೆಂಟಿಂಗ್ ಕೆಪಾಸಿಟಿ ಇದೆ ಗೊತ್ತಾ, ಸೂಪರಾಗಿ ಸಾಕುತ್ತೆ ಮೇಲ್ ಮಾತ್ರ. ನೋಡಿ ಲೆಂತ್ ನೋಡಿ, ಶೋ ಕ್ರಾಸ್ ಇದ್ದಂಗಿದೆ ನೋಡಿ ಹೇಗಿದೆ ಮೇಲು. ಫೀಮೇಲು ಅಷ್ಟೇ ನೋಡಿ. ಮೇಲ್ ಮಾತ್ರ ಪೇರೆಂಟಿಂಗ್ ಕೆಪಾಸಿಟಿ ಎಷ್ಟಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಬಾಂಡಿಂಗಲ್ಲಿ, ಪೇರೆಂಟಿಂಗ್ ಕೆಪಾಸಿಟಿಯಲ್ಲಿ ನೋಡಿ ಮೇಲೆ ಹೇಗಿದೆ. ಲೆಂತ್ ನೋಡಿ, ಕಲ್ಲರು, ಲೆಂತು, ಸೈಜು ಎಲ್ಲ ಶೋ ಕ್ರಾಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಫೀಮೇಲ್ ನೋಡಿ ಪೆನ್ಸಿಲ್ ಮಾರ್ಕಿಂಗ್ ಹೇಗಿದೆ ಫೀಮೇಲು. ಈ ಬಿಸಿಲಿಗೆ ಮರಿನೇ ಮಾಡಿಸ್ಬಾರ್ದು. ನಾನು ಏನು ಮಾಡಿದೆ, ಫೆಬ್ರವರಿಗೆ ನಿಲ್ಲಿಸ್ಬೇಕಾಗಿತ್ತು. ಇದು ಕಂಟಿನ್ಯೂಸ್ ಬ್ರೀಡಿಂಗ್ ಬಂದುಬಿಡ್ತು. ನಾನೇನು ಮಾಡಿದೆ, ಇದೊಂದು ಕ್ಲಚ್ ಇರಲಿ ಅಂತ. ಈಗ ನೋಡಿದ್ರೆ ಏಪ್ರಿಲ್ ಮಂತ್ ಆದ್ರೂ ಇನ್ನೂ ಒಂದು 15 ಪೇರ್ಸು ಹಿಂಗೆ ಇದೆ ನೋಡಿ. ಇಲ್ಲೇ ಒಂದು ಪೇರು ನೋಡಿ ತೋರಿಸ್ತೀನಿ ನೋಡಿ. ಇದು ಮೇಲು, ಇದು ಫೀಮೇಲು ನೋಡಿ. ಕ್ಯಾಲ್ಶಿಯಂ ಬ್ಲಾಕ್ಸ್ ಇಟ್ಟಿದ್ದೀನಿ, ಪಾಡ್ ತಕ್ಕ ತೋರಿಸ್ತೀನಿ ನೋಡಿ ಒಂದು ನಿಮಿಷ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಡೈಲಿ ವೀಡಿಯೋಸ್ ಬರ್ತೈತೆ ನೋಡಿ. ಚಿಕ್ಸು 4 ಚಿಕ್ಸ್ ಇದೆ. ನಿನ್ನೆ 5 ಚಿಕ್ಸ್ ಇತ್ತು. ಈ ಹೀಟಿಗೆ ಮರಿಗಳು ಟೋಟಲ್ ಇದು ಮಾಡಿದ್ದು ಬಂದು 6 ಆಯಿತಾ. 6ಅಲ್ಲಿ ಒಂದು ಫಸ್ಟಿಗೆ ಸತ್ತೋಯ್ತು ಚಿಕ್ಕ ಮರೀಲಿ ಆಯಿತಾ. ನೆಕ್ಸ್ಟು ನಿನ್ನೆ ಒಂದು ಸತ್ತೋಯ್ತು ನೋಡಿ. 4 ಚಿಕ್ಸ್ ಇದೆ. ಒಟ್ಟು 2 ಚಿಕ್ಸ್ ಸತ್ತೋಯ್ತು. ಒಟ್ಟು ಟೋಟಲಿ 6 ಮಾಡಿದ್ದು ಆಯಿತಾ. ಓಕೆ, ವೆಯ್ಟ್ ನೋಡಿ. ಇದೊಂದು ಪೇರ್ ಇದೆ. ಇದು ಸ್ವಲ್ಪ ಗಾಬರಿ, ಸಿಕ್ಕಾಬಿಟ್ಟೆ ಗಾಬರಿ, ಯಾಕಂದರೆ ದೇ ಆರ್ ನ್ಯೂ ಒನ್ಸ್. ಇದು ನನ್ನ ಫ್ರೆಂಡು ತುಮಕೂರಲ್ಲಿ ಶಶಿ ಅಂತಿದ್ದಾನೆ, ಅವ್ರ ಮನೆಯದು ಫೀಮೇಲು. ಮೇಲ್ ನಮ್ಮನೆದೆ ನೋಡಿ. ದೇ ಆಲ್ಸೋ ಲೇಡ್ ಎ 5 ಚಿಕ್ಸ್ ನೋಡಿ. ಇಲ್ಲಿ ಪಾಟಲ್ಲಿ ಇದೆ. ನಾನು ಅದು ಪಾಟ್ ತೆಗ್ದಿದ್ದೀನಲ್ಲ, ಅದಕ್ಕೆ ಈ ಥರ ಬೌಲ್ ಕೊಟ್ಟಿದ್ದೀನಿ. ಮರಿಗಳು ಈ ಮೆಶ್ ಒಳಗೆ ಕಾಲು ಸಿಗಾಕೊಂಡು ಏಟ ಮಾಡ್ಕೊಳ್ಳುತ್ತೆ ಅಂತ ಬೌಲ್ ಹಾಕಿ ನವಣೆ ಇದೇ ಬರುತ್ತಲ್ಲ, ಒಟ್ಟು ಉದುರಿಸ್ತಾವಲ್ಲ, ಆ ಒಟ್ಟನ್ನೇ ಕ್ಯಾಡೆಯಾಗಿ ಹಾಕ್ತೀನಿ. ಓಕೆ, ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಡೈಲಿ ವೀಡಿಯೋಸ್ ಬರ್ತಾ ಇರುತ್ತೆ ಆಯಿತಾ. ನೋಡಿ ಇಲ್ಲೊಂದು ಗ್ರೀನ್ ಸ್ಪ್ಯಾಂಗಲ್ ಪೇರ್ ಇದೆ. ಇದು ಇವೆಲ್ಲ ರೆಸ್ಟ್ ಕೊಡಬೇಕು ಫ್ರೆಂಡ್ಸ್. ನೋಡಿ ಹೇಗಿದೆ ಪೇರು, ಕಲರ್ ಹೇಗಿದೆ ನೋಡಿ, ಕ್ವಾಲಿಟಿ ಹೇಗಿದೆ ನೋಡಿ. ಕಲರ್ ರೆಸ್ಟ್ ಕೊಡಬೇಕು ಫ್ರೆಂಡ್ಸ್, ಬಟ್ ಇದು ರೆಸ್ಟ್ ತೊಗೊಳ್ತಾ ಇಲ್ಲ, ಆ ರೇಂಜಿಗೆ ಬ್ರೀಡ್ ಮಾಡ್ತಿದೆ. ಓಕೆ ನೋಡಿ, ಇಲ್ಲಿ ಮರಿ ತೋರಿಸ್ತೀನಿ ಎಷ್ಟು ಮರಿ ಇದೆ ಅಂತ. ಕೆಲವೊಂದಕ್ಕೆ ಬಾಕ್ಸ್ ಇಟ್ಟಿದ್ದೀನಿ, ಕೆಲವೊಂದಕ್ಕೆ ಇದಿಟ್ಟಿದ್ದೀನಿ ಪಾಟ್ಸ್. ಓಕೆ ನೋಡಿ 4 ಚಿಕ್ಸ್ ಇದೆ. ಇದು ಅಷ್ಟೇ ಇದು ಒಂದು ಮೊನ್ನೆನ ಇದು ಒಂದು ಚಿಕ್ಸ್ ಹೊತ್ತೋಯ್ತು. ಇದೇ ಸೈಜ್ ಇತ್ತು, ಇದು ಒಂದು ಚಿಕ್ಸ್ ಹೊತ್ತೋಯ್ತು ನೋಡಿ. 4 ಮರಿ ಹೇಗಿದೆ, ಸೂಪರಾಗಿದೆ ಅಲ್ಲ. ಇದೆಲ್ಲ ಈ ಬ್ಯಾಚ್ ಲಾಸ್ಟ್ ಆದರೆ ಒಂದು 2 ಮಂತ್ಸ್ ಗ್ಯಾಪ್ ಕೊಡ್ತೀನಿ ನೋಡಿ. ಇದೊಂದು ಪೇರ್ ಇದೆ ನೋಡಿ, ಮೇಲು ವೈಲ್ಡ್ ಗ್ರೀನು, ಒಳ್ಳೆ ಪೇರೆಂಟ್ ಮಾತ್ರ ಇವೆಲ್ಲ. ಇದೆಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದು ನಾನು, ಅಡಲ್ಟು. ಓಕೆ ನೋಡಿ, ಇಲ್ಲಿ ಇದು ಚಿಕ್ಸು, ನೆಸ್ಟ್ ಔಟೆಡ್ ಚಿಕ್ಸು. ಇದು ಪೇರೆಂಟು, ಫಾದರು. ಮದರ್ ಬಂದು ಮತ್ತೆ ಮೊಟ್ಟೆ ಇಡುತ್ತೆ ಅಂತ ಏನು ಮಾಡಿದ್ದೀನಿ, ಸಪ್ರೇಟ್ ಮಾಡಿದೆ. ಇದೆಲ್ಲ ನೆಸ್ಟ್ ಔಟ್ ಆಗಿದೆ, ನೆಸ್ಟ್ ಔಟ್ ಅಲ್ಲ ಸಾರಿ, ಎಲ್ಲ ಸತ್ತೋಗಿದೆ. ಇದೊಂದು ಮರಿ ಮಾತ್ರ ಉಳ್ಕೊಂಡಿದ್ದೆ, ಅಂದರೆ ಮಾಡಿದ್ದೆ ಇದೊಂದು 2. ಈ ಸತಿ ಸಮ್ಮರ್ ಅಲ್ಲ, ಯಾವುದು ಅಷ್ಟು ಚೆನ್ನಾಗಿ ಬ್ರೀಡ್ ಏನು ಮಾಡಲಿಲ್ಲ. ಇದೊಂದು ಲಾಸ್ಟ್ ಕ್ಲಚ್ ಆದ ತಕ್ಷಣ ರೆಸ್ಟ್ ಕೊಡ್ತೀನಿ. ಎಲ್ಲರೂ ಸಮ್ಮರಲ್ಲಿ ಯಾವುದನ್ನೇ ಕಾರಣಕ್ಕೂ ಬ್ರೀಡ್ ಮಾಡ್ಸೋಕೆ ಹೋಗ್ಬಿಡಿ. ಬ್ರೀಡ್ ಮಾಡಿಸಿದ್ರೆ ಪ್ರಾಬ್ಲಮ್ ಜಾಸ್ತಿ ಸಮ್ಮರಲ್ಲಿ. ಸುಮ್ಮನೆ ಸಡನ್ ಡೆತ್ ಆಗೋದು, ಸಡನ್ ಎಲ್ಲ ಆಗುತ್ತೆ. ಸಡನ್ ಡೆತ್ತು, ಸಡನ್ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ ನೋಡಿ. ಅಲ್ಲೊಂದು ಚಿಕ್ಸ್ ಇದೆ ನೋಡಿ, ಅಲ್ಲೊಂದು ಚಿಕ್ಕಿದೆ. ನಾನು ಪಾಟ್ ತೆಗ್ದಿದ್ದೀನಿ, ಇಲ್ಲಾಂದರೆ ಈ ಥರ ಬಿಡಲ್ಲ, ಟ್ರೇ ಮೇಲೆ ಬಿಡ್ತೀನಿ ನೋಡಿ. ಗಂಡು ರೇನ್ಬೋ ಹೇಗಿದೆ, ಹಳೇ ಮೇಲು ಫ್ರೆಂಡ್ಸ್. ಇದು ನಮ್ಮ ಮನೇಲಿ ಫಸ್ಟ್ ಬಂದಿದ್ದ ಮೇಲು, ಫಸ್ಟ್ ಬ್ರೀಡ್ ಮಾಡಿದ ಮೇಲು. ತುಂಬ ಒಳ್ಳೆ ಮೇಲು, ಚೂರೇ ಗಾಬರಿ ಇಲ್ಲ, ಏನಿಲ್ಲ, ಒಳ್ಳೆಯದು. ಒಂಥರ ಒಬೀಡಿಯೆಂಟು, ಪೇರೆಂಟಿಂಗ್ ಕೆಪಾಸಿಟಿ ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ನೋಡಿ. ಇದು ಯಾವ್ದಾರ ಸೆಮಿ ಅಡಲ್ಟ್ ಯಾರಿಗಾರ ಬೇಕಾದರೆ ದಯವಿಟ್ಟು ಕಾಲ್ ಆ್ಯಂಡ್ ಮೆಸೇಜ್. ಟೈಮ್ ಪಾಸಿಗೆ ಮಾತ್ರ ಯಾರೋ ದಯವಿಟ್ಟು ಕಾಲ್ ಮಾಡಿಬಿಡಿ. ಓಕೆ, ಬಾಯ್, ಟೇಕ್ ಕೇರ್, ಆಲ್ ದಿ ಬೆಸ್ಟ್.